ಚಿಕ್ಕಬಳ್ಳಾಪುರ ಚುನಾವಣಾ ಅಖಾಡ ರಂಗೇರ್ತಾ ಇದೆ. ಅದೇ ರೀತಿಯಾಗಿ ಬಿಜೆಪಿ ಅಭ್ಯರ್ಥಿ ಆಗಿರುವಂಥ ಡಾಕ್ಟರ್ ಕೆ ಸುಧಾಕರ್ ಪ್ರಚಾರವನ್ನು ಕೈಗೊಂಡಿದ್ದಾರೆ ನೋಡಿ. ಜೊತೆಗೆ ಭಾರಿ ಜನ ಬೆಂಬಲ ಕೂಡ ವ್ಯಕ್ತವಾಗ್ತಾ ಇದೆ. ಮಂಚೇನಹಳ್ಳಿಯಲ್ಲಿ ಸುಧಾಕರ್ ಭರ್ಜರಿಯಾಗಿ ಮತ ಶಿಕಾರಿಯನ್ನು ನಡೆಸಿದರು. ಇದೇ ವೇಳೆ ಮಾತನಾಡಿದ ಸುಧಾಕರ್, ಚುನಾವಣೆ ಮುಗಿದ ಕೂಡಲೇ ಮಂಚೇನಹಳ್ಳಿಯನ್ನು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸಲಾಗುವುದು ಅಂತ ಹೇಳಿದರು. ಕೇವಲ ಪಟ್ಟಣ ಪಂಚಾಯಿತಿ ಮಾಡುವುದು ಮಾತ್ರವಲ್ಲದೆ 10,000 ಕೋಟಿ ಅನುದಾನ ತಂದು ಮಂಚೇನಹಳ್ಳಿಯನ್ನು ಮಾದರಿ ತಾಲೂಕನಾಗಿ ಮಾಡಲಾಗುವುದು ಅಂತ ಹೇಳಿದರು. ಮುಂದಿನ 2 ವರ್ಷದಲ್ಲಿ ಮಿನಿ ವಿಧಾನಸೌಧ ಉದ್ಘಾಟನೆ ಮಾಡಿ ಎಲ್ಲ ಇಲಾಖೆಗಳಲ್ಲೂ ಕೂಡ ಒಂದೇ ಸೂರಿನಡಿ ತರಿಸಲಾಗುವುದು ಅಂತ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ನನ್ನ ಹೃದಯಕ್ಕೆ ಹತ್ತಿರವಾಗಿರ್ತಕ್ಕಂಥ ನಾನು ಪ್ರಾರಂಭದ ದಿನಗಳಿಂದ ನೋಡಿದ್ದೇನೆ. ನಮ್ಮೆಲ್ಲ ಯುವ ಮಿತ್ರರು ಮುಖಂಡರುಗಳು ಬಹಳ ಪ್ರೀತಿಯನ್ನು ನನಗೆ ಕೊಟ್ಟಿರ್ತಕ್ಕಂಥ ಗ್ರಾಮ ಇದು. ಅದಕ್ಕೆ ನಾನು ಕನ್ನಡ ಕೊಪ್ಪಕ್ಕೆ ತಾವು ಏನು ಅಭಿವೃದ್ಧಿ ನಮನಗಳನ್ನು ಅರ್ಪಿಸ್ತೇನೆ. ಇವತ್ತು ಮಾನ್ಯ ಬಂಧುಗಳೇ, ನೀವು ನನಗೆ ಮತವನ್ನು ಕೊಟ್ಟು 19 ಇವತ್ತು ಆರೋಗ್ಯ ಸಚಿವನನ್ನಾಗಿ ಮಾಡಿದ್ದೀರಿ, ವೈದ್ಯಕೀಯ ಶಿಕ್ಷಣ ಸಚಿವನನ್ನು ಮಾಡಿದ್ದೀರಿ. ಅದರ ಪ್ರಯುಕ್ತ ಏನಾಯಿತು? ಇನ್ನು ಅಗಲಗೂರ್ಕಿ ಗ್ರಾಮದಲ್ಲಿ ಡಾಕ್ಟರ್ ಸುಧಾಕರ್ ಪರ ಸ್ಯಾಂಡಲ್ವುಡ್ ನಟ ರಘು ಮುಖರ್ಜಿ ಹಾಗೂ ಅನು ಪ್ರಭಾಕರ್ ಕೂಡ ಮತಯಾಚನೆಯನ್ನ ಮಾಡಿದರು. ಪ್ರತಿಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.